ಅವೇನು ತಪ್ಪು ಮಾಡಿದ್ದು ಧರ್ಮೋ ಕೇಳೋ ನನ್ನ ಇರ್ಮು ಯಾಕೋ ನನ್ನ ರಾಜೇ ಕಡ್ದಾಳ ಲಕ್ಷ್ಮು ಅವ್ ಧರ್ಮೋ ಇವ್ ಕಣದಾಳ ಲಸಮು ಲಕ್ಷ್ಮು ಅದಕ್ಕ ಏದೋ ಹೊಲದ ಕಣದಾಳ ಗಂಡ ಮತ್ತೇನ ಕೇಳ್ತಾನೋ ಏ ಗಂಡ ಮೆಟ್ಟಿಗೆ ಹಸ್ತ ನಂದಿ ಹೆಣ್ತಿಗೆ ಜಗದಾಗ ಅಂದ್ರ ಗಂಡ ಬಾಳ ದೊಡ್ಡ ಒಂದೇ ಭೂಮಿ ತಲೆ ಮ್ಯಾಗ ತಮ್ಮ ಗಂಡ ಮೆಟ್ಟಿಗೆ ಹಚ್ಚುವುದಿಲ್ಲ ಕೇಳೋ ಇದ್ರಂಗ ಏ ಕೌರವ್ರ ಪಾಂಡವ್ರ ಪಗಡಿ ಆಟ ಆಡುವಾಗ ಆ ಕೌರವ್ರ ಕೈಯಾಗ ಸೋಲ ಆತ ಪಾಂಡವ್ರಿಗೆ ಯಾವಾಗ ವಸ್ತ್ರ ವೈಡೂರ್ಯ ಎಲ್ಲ ಸೋತಿರ ಅವ್ರ ಕೈಯಾಗ ಎಲ್ಲ ಸೋತ ಬಳಿಕ ತಮ್ಮ ರಾಜ್ಯ ಸಹಿತ ಸೋತಿರಾಗ ಆಗ ಒಂದದಗದ ಆತ ಕೇಳ್ರಿ ಧರ್ಮ ರಾಜಾಗ ಸ್ವತಃ ದುರ್ಯೋಧನ ಹೇಳ್ತಾನಪ್ಪ ಆಗಿನ ಕ್ಷಣದಾಗ ಎಲ್ಲ ಸೋತ ನೆತ್ತ ತೆಳಗ ಚಂಡ ಹಾಕಿಯೋ ಈಗ ಇನ್ನ ಒಂದ ಬೆಲೆ ಬಾಳೋ ಬದಕ ಐತಿ ಮನಿಯ ಒಳಗ ಏ ಅದನ್ನು ಅಂದ ತಂದ ಹಚ್ಚೋ ಪಗಡಿ ಆಟದಾಗ ಅದನ್ನ ಹಚ್ಚಿ ಗೆದ್ರ ಎಲ್ಲ ಸೋತದಿ ಕುಡವೆ ನೀನಾಗ ಎಷ್ಟ ಕೇಳಿ ಧರ್ಮರಾಜ ಏನ ಉಳ್ದೈತಿ ಅಂದ ಆಗ ದುರ್ಯೋಧನ ತಿಳಿಸಿ ಕೊಟ್ಟು ಧರ್ಮರಾಜಾಗ ಇನ್ನೊಂದು ಬೆಲೆ ಬಾಳು ಹೆಣ್ತಿ ಐತೋ ನಿನ್ನ ಮನೆಯಾಗ ನಿನ್ನ ಹೆಣ್ತಿ ಅದಾಳ ದ್ರೌಪದ ದೇವಿ ಕೇಳೋ ಎದುರಾಗ ನಿನ್ನ ಹೆಣ್ತಿನ ತಂದ ನೀನು ಪಗಡಿ ಆಟದೊಳಗ ಏಟ ಹೆಣ್ತಿನ ತಂದ ಇಟ್ಟ ಗೆದ್ದಿ ಅಂದ್ರ ಪಗಡಿ ಆಟದಾಗ ಹಿಂದ ಏನು ಸೋತಿ ಎಲ್ಲ ಹೊಳ್ಳಿ ಕೊಡ್ತ ನಂದಾಗ ಎಟ್ಟ ಕೇಳಿ ಧರ್ಮರಾಜ ಮಾಡ್ಕೊಂಡ ಹೆಣ್ತಿನ ತಂದ ಇಟ್ಟ ತಂದ ಮಾಡ್ಕೊಂಡ ಹೆಣ್ತಿನ ಇಟ್ಟ ಸೋತ್ಯೋ ಆಗಿನ ಗಳಿಗ್ಯಾಗ ಯಾವಂದ್ರೆ ಮಾತ ಕೇಳಿ ಯಾವನ ಕೈಯಾಗ್ರಿ ಕೊಟ್ಟಿ ಎದುರಾಗ ಮತ್ತೊಬ್ಬನ ಕೈಯಾಗ ಹೋದ ಕೊಟ್ಟಿ ಮಾಡ್ಕೊಂಡ ಹೆಣ್ತೀಗ ಏ ಯಾವ ಮಾರಿ ಇಟ್ಕೊಂಡು ನನ್ನ ಮೆಟ್ಟಿಗೆ ಹಸ್ತಿ ನಾನಾಗ ಏ ಮೆಟ್ಟಿಗೆ ಹಚ್ಚುದ ನೀಗುವುದಿಲ್ಲೋ ನಿನ್ನ ಕೈಯಾಗ ಆದ್ರ ನಿಮ್ಮನ ಮಾತ್ರ ಮೆಟ್ಟಿಗೆ ಹಚ್ಚಿನ ಲೇಖಿಯ ಒಳಗ ಸ್ವತಃ ನಿನ್ನ ಸತ್ಯವನ ಪ್ರಾಣ ಬಂದ ಯಮರಾಜ ಸತ್ಯವಾನನ ಪ್ರಾಣ ಓದಿದಪ್ಪ ಯಮ ಲೋಕದಾಗ ನನ್ನ ತಾಯಿ ಸಾವಿತ್ರಿಯ ದೇವಿ ಇದ್ಳು ಆವಾಗ ಆ ಯಮನ ಸಂಗಟ ಬೆನ್ನ ಹತ್ತಿ ಹೋಗ್ಯಾಳ ಆವಾಗ ಏ ಯಮನ ಸಂಗಟ ಬೆನ್ನ ಹತ್ತಿ ಯಮ ಲೋಕಕ್ಕೆ ಹೋಗಿ ನೇತ್ಲು ಏ ಸತ್ತ ಗಂಡನ ಪ್ರಾಣ ಮರಳಿ ತಂದ್ಳು ಆವಾಗ ಅಂತ ಗಂಡನ ಪ್ರಾಣ ತಂದ ಮೆಟ್ಟಿಗೆ ಹಚ್ಚಾಳ ಜಗದಾಗ
ಹೆಣ್ಣ ಮಕ್ಕಳ ಕೂತ್ಕೊಂಡು ನಾವ ಸತ್ತ ಗಂಡನ ಪ್ರಾಣ ತಾಂದು ಏ ಮೆಟ್ಟಿಗೆ ಹಚ್ಚಿ ಬಿಟ್ಟಿವ್ ತಮ್ಮ ಕೇಳೋ ಗಂಡಗ ನಿಮ್ಮ ಗಂಡ ಯಾವ ಸತ್ತ ಹೆಣ್ತಿನ ತಂದ ನಿದ್ರಾಗ ಆಕಿ ಪ್ರಾಣ ತಂದ ಮೆಟ್ಟಿಗೆ ಹಚ್ಚನ ಹೇಳೋ ಇದ್ರಂಗ ಏ ದುಷ್ಟ ದುಶಾಸನ ಇದ್ದ ದ್ರೌಪದ ದೇವಿ ಸೀರಿ ಆಗ ಏ ದ್ರೌಪದನ ಸೀರಿ ಸೆಳೆಯತ್ತಿದ್ದು ಆವಾಗ ತಮ್ಮ 5 ಮಂದಿ ಗಂಡ್ರ ಇದ್ರು ಕೇಳ್ರಿ ಆವಾಗ ನಕುಲ ಸಹದೇವ ಭೀಮ ಧರ್ಮ ರಜೋನ ಏ 5 ಮಂದಿ ಶಂಡ್ರಾಗಿ ಕೂತಿದ್ರಿ ಆವಾಗ ಯಾವ್ರಿ ಸೀರಿ ಸೆಳೆಯುವುದ ನೋಡುತ್ತ ಕೂತ್ರಿ ಆಗಿನ ಗಳಿಗ್ಯಾಗ ಯಾಕೋ ಮಗನ ಅಂತ ಒಬ್ಬನು ಬಿಡಿಸಲಿಲ್ಲೋ ಆವಾಗ ಏನ್ ಮಾಡ್ಕೊಂಡು ಹೆಣ್ತಿದ ಯಾವ್ರೇನಿತ್ತ ಸೀರೆ ಮಾತ್ರ ಸೆಳೆಯುವಾಗ ಏ ಬಿಡಿಸೋದಗದ ಆಗಲಿಲ್ಲೋ ನಿಮ್ಮ ಕೈಯಾಗ ನೀನು ಏನ ಮೆಟ್ಟಿಗೆ ಹಸ್ತಿ ತಮ್ಮ ಸ್ವಾರ್ಗಿ ಊರಾಗ ಏನ್ ಹೇಳ್ತಾರ ಏನಂತ ಹೇಳ್ತಾರ ಮೆಟ್ಟಿಗೆ ಹಸ್ತಾನತ್ ನೋಡ್ರಿ ಕಣದಾಳ ಗಾಂಡ ಎಲ್ಲಿ ಮೇಟ ಗಾಂಡೋ ಏನೋ ಗೋಲಿ ಗುಂಡೋ ಎಲ್ಲಿದ್ ಬಂದದ್ಯೋ ನನ್ನ ತಂಗಳ ತುಕಡಿ ಬಂದೈತಿ ಇದು ಹಾ ಸುಮ್ಮನೆ ಎಲ್ಲಿದ್ ಹೇಳ ತಳ ಗೊತ್ತಿಲ್ಲ ನಿಮ್ಮ ಅಪ್ಪನ ಬುಡ ಗೊತ್ತಿಲ್ಲ ಹೇಳಿದ್ ಹೇಳಕ್ ಬರೋದಿಲ್ಲ ಹೌದ್ ಹೌದ್ ಏನ್ ಹಚ್ಚಿದಿ ಎಂಟದಾರ ನೀ ಬುಡ್ಬುಡ್ಕೆ ಆಯ್ತಂಗ ನೀವು ಹಂಗಲ್ಲ ಮೆಟ್ಟಿಗೆ ಹಸ್ತನತ್ ಹೇಳಿದಿ ಯಾವ ಜಾಗನ್ಯಾಗ ಹಚ್ಚಿದಿ ಇಲ್ಲ ಮಾಡ್ಕೊಂಡು ಹೆಣ್ತೀನಿ ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗರ ಕೊಟ್ಟು ಕೂತೀನಿ ನಿನ್ನ ಧರ್ಮರಾಜ ಗಂಡಸರ ಕೆಲಸ ಇದು ಹಾ ಆ ಕಡೆ ಕೈ ಮಾಡಬೇಡಿ ಈ ಕಡೆ ಮಾಡ ಅವ್ ಇಲ್ಲ ಇಲ್ಲಿ ಹಾ ಅವ್ ಹೋಗ್ಯಾನ ಆ ಕಡೆ ಮಾಡಿಲ್ಲ ಡಪ್ಪಿನ ತೆಕ್ ನಿಂತ ಆ ಕಡೆ ನಾವು ಕಾಸಲಕ್ ಹೋಗ್ಯ ಕಡೆ ಮಾಡ್ಲಿ ನಮ್ಮ ಮುಂದೆ ಅದಕ್ಕ ಏನ ಏನಾಯ್ತ ಮಾಡ್ಕೊಂಡು ಹೆಣ್ತಿದ ಸೀರಿ ಸೆಳಿತಿದ್ದ ದುಷ್ಟ ದುಶ್ಯಾಸನ ಹೌದಲ್ಲ ನಕುಲ ಸಹದೇವ ಭೀಮ ಧರ್ಮದ ಅರ್ಜುನ 5 ಮಂದಿ ಗಾಂಡ್ರಿದ್ರಿ ತೆಳಗ ಚೆಂಡ ಹಾಕಿ ಕೂತ್ರಿ ಕೂತಾರಲ್ಲ ಯಾಕೋ ಮಗನ ನನ್ನ ಹೆಣ್ತಿ ಸೀರಿಯಾಕ ಜಗತ್ತಿತ್ತ ಒಬ್ಬರೇ ಮಗ ಎದ್ದು ಬಿಡಿಸ್ಕೊಂಡ್ರಿ ನಕಿನ ಯಾಕೋ ಭೀಮಶಾಣ ನೀರು ಹೋಗ್ಬೇಕಾಗಿತ್ತಲ್ಲ ಏ ಅವ್ರು ಬಿಡಿಸ್ಕೊಂಡ್ರನ ಆಕಿನ ಬಿಡ್ತಿದ್ದ ಇವ್ರನ್ನ ಜಗತ್ತಿದ್ದವ ಹೌದು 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 ಹೌದಲ್ಲ ಅದರ ಅಂಜಿಕೆಗೆ ತೆಳಗ್ ಕೂತ್ರಿ ಇವ್ರ ಗಪ್ಪ ಹೌದಲ್ಲ ಇನ್ ಇದೊಂದು ಮಾತು ಮತ್ರಿ 2 ಜಾಗನ್ಯಾಗ ಗಂಡ ಕಮ್ಮಿ ಆದಿ ಅದಲ್ಲ ಇನ್ನ ಗಂಡನ ಕಾಲು ಬೀಳ್ಬೇಕ ಗಂಡನ ದೇವ್ರ ಗಂಡನೇ ಸರ್ವಸ್ವ ಗಂಡನೇ ಗುರು ಅಂದಿ ಹೌದ ಗಂಡನ ಕಾಲು ಬೀಳುನು ಇಲ್ಲ ಅಂದಿಲ್ಲ ಗಂಡ ಹೆಣ್ತಿ ಗತ್ತಿರ್ಬೇಕು ಸಂಸಾರದೊಳಗ ಜತ್ತಿರ್ಬೇಕು ಅಕ್ಕಿ ಮಾತಿನಾಗ ಅವ ಇರ್ಬೇಕು ಅವನ ಮಾತಿನಾಗ ಅಕ್ಕಿ ಇರ್ಬೇಕಲ್ಲ ಅಂದ್ರ ಗಂಡನ ಕಾಲ ಅಕ್ಕಿರೇ ಬೀಳಿ ಅಕ್ಕಿ ಕಾಲ ಅವರೇ ಬೀಳೆ ಅದ ಅವ್ರವ್ರಿಗೆ ಬಿಟ್ಟು ಕೊಟ್ಟದ ಹೌದು ಹೌದಲ್ಲ ಸ್ವತಃ ಗಂಡನ ಕೂತ್ಕೊಂಡು ಹೆಣ್ತಿ ಕಾಲ ಬಿದ್ದದ ಲೇಖಿ ಸಮೇತ ತೆಗೆದು ಕೊಟ್ಟನಿ ಅಂದ್ರ ಹಾಡಿಕೆ ರೊಕ್ಕ ಬಿಡ್ತೀಯನ್ ಇಲ್ಲಿ ಯಾರು ಯಾರು ಇಲ್ಲ ಹಂಗದ ಯಾರೇನು ನನಕ ಇರ್ಲಿ ಇಟ್ಟೆಲ್ಲ ಹೇಳತ್ತಿದೀವ ಅಂದ್ರ ಮತ್ ಹಾಡಿಕೆ ರೊಕ್ಕ ನಿಮ್ಮ ಬಿಡಬೇಕಲ್ಲ ಇಲ್ಲಿ ದೈವದ ನೀವು ಕಮಿಟಿ ಅವ್ರು ಕೊಡಬಾರ್ದು ರೊಕ್ಕ ಬರ್ಬೇಕತಿ ಬಿಡುದು ಅವು ಇಲ್ಲ ಅವ್ ಯಾಕೆ ಬಿಡ್ತಾಳ ಸಿದ್ಧಾಂತ ವೇದಾಂತ ದಿಷ್ಟಾಂತ 3 ಹೊಂದ್ಲತ್ತಾವ ಅದಕ್ಕ ಇರ್ಲಿ ಅಪ್ಪ ಹೇಳದಂದ್ರ ಅವು ಬಿಡಬೇಕು ಅಪ್ಪ ಗಪ್ಪ ಹೋಗಿದ್ಲ ಮತ್ತ ಅವು ಒಂದ ಬದಲ ಐತಲ್ಲ ಬಡ್ಕೊಲತ್ತೈತಿ ಗಪ್ಪ ಕೂತಾನಲ್ಲಿ ಕಾರ್ ಗಡ್ಯಾಗ ಅಪ್ಪ ಕೂತಾನ ಗೋಡದಾಗ ನೀ ಗಪ್ಪ ಅದಕ್ಕ ನೀ ಗಪ್ಪ ಅವನ ಕಡೆ ನೀ ತಗೋಬೇಡ ಅದಕ್ಕೆ ಏನ್ ಹೇಳತ್ತೇನೋ ಏನಂತ ತಂಗಿ ಮಾತು ಹಿಂಗ್ ಹೋಗ್ತಾವ ನೋಡ ಹೋಗ್ತಾವ ವಿಷಯ ಅದಕ್ಕ ತಂದ ಎಲ್ಲಿ ಹಬ್ಬ ನೀವು ನೀನು ಬರೀ ಅವಂದ್ರ ಅವ ಹೆಂಗ ಈ ಕಡೆ ನಾ ಎದ್ರು ಕೌಸ್ಗತ್ತಾನೋ ಅವ ಎದ್ರು ಕೌಸ್ಗತ್ತಾನೋ ನಡು ಹೋಳಿಕೆ ಇಬ್ರ ಕೈ ಇದ್ದಂಗಪ್ಪ ಹೌದು ಹೌದು ಇರ್ಲಿ ಬೇಕಲ್ಲ ಒಬ್ರಕೊಬ್ರ ಹಂಗ ಸಾಥ್ ಕೊಡ್ಬೇಕು ಮಾಡ್ಬೇಕು ಕಲಾವಿದ್ರಂದ್ರ ಎಲ್ಲಾ ಅಷ್ಟ ಒಂದ್ ಕಣ್ಣಿಗೆ ಬೆಣ್ಣಿ ಒಂದ್ ಕಣ್ಣಿಗೆ ಸುಣ್ಣ ಮಾಡ್ಲಕ್ ನಡಿ ಹೆಂಗಿಲ್ಲ ಮಳ್ಳಿದ ಮಗ ನಂದ ಮಳ್ ಇರ್ಲಾರ್ದು ನಂದ ಅಂತ ನಡೆದ್ರನ ಎಲ್ಲಾ ಉಡ್ಯಾಗ ಹಾಕೊಳ್ಬೇಕಾಗತತಿ ಅದು ಉಡ್ಯಾಗ ಹಾಕೊಳ್ಳೋ ದೈವದವ್ರ ದಗದದ ಹೌದು ಇವತ್ತು ಹೆಚ್ಚಾಗಿವ್ ಕಮ್ಮಿ ಆಗಿವ ಅದ ಬಾಳ ಮಹತ್ವ ಅಲ್ರಿ
ಯಾವ್ದು ಹೆಚ್ಚಾಗಲಿ ಕಮ್ಮಿ ಆಗಲಿ ಕರೆ ಎರಡು ಮಕ್ಕಳು ನಿಮ್ಮ ಊರಿಗೆ ಬಂದವ ಅಂದ್ರೆ ಎರಡು ನಮ್ಮ ಮಕ್ಕಳು ಅಂತೇಳಿ ನೀವು ಭಾವಿಸ್ತಿರಲ್ಲ ಜಗದಾಗ ಇದು ಹೆಚ್ಚಿಂದ ಹೌದು ತಕಡಿ ಕಮ್ಮಿ ಆದಿತ್ತ ಒಂದು ಎಳುದು ಒಂದು ಬೀಳುದು ಎಳುದು ಬೀಳುದು ಇದ್ರ ಕುಸ್ತಿ ಹಂಗ ಆಗೋದ ಸ್ವಾಭಾವಿಕ ಈಗ ಎಲ್ಲಿಗೆ ಬಂದತಿ ಇದೆಲ್ಲ ಮಾಡಿದ ಸ್ವತಃ ಗಂಡ ಕೂತ್ಕೊಂಡು ಹೆಂಡತಿ ಕಾಲು ಬಿದ್ದು ಯಾರು ಧರ್ಮರಾಜ ಹೊತ್ತು ಹೊಂಟ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ಹೆಂಡತಿ ಆದಂತ ದ್ರೌಪದ ದೇವಿ ಅದ ಕಾಲು ಬಿದ್ದ ಹೊರಗೆ ಬರ್ತಿದ್ದ ಅಂತದೇನ ತಪ್ಪು ಮಾಡಿದ ಧರ್ಮರಾಜ ಅವೇನು ತಪ್ಪು ಮಾಡಿದ್ದು ಧರ್ಮು ಕೇಳೋ ನನ್ನ ಇರ್ಮು ಯಾಕೋ ನನ್ನ ರಾಜ ಕಡದಳ ಲಕ್ಷ್ಮು ಧರ್ಮ ಕಣದಳ ಲಕ್ಷ್ಮು ಲಕ್ಷ್ಮು ಅದಕ್ಕ ಮಾಡ್ಕೊಂಡ ಹೆಂಡತಿ ಕಾಲು ಬಿದ್ದು ಹೊರಗೆ ಬರ್ತಿದ್ದ ಮನಕತಕ್ಕ ಹೊರಗೆ ಬರ್ತಿದ್ದಿಲ್ಲ ಅಂತದೇನು ಸನ್ನಿವೇಶ ಬಂದಿತ್ತು ಅವಂಗ ಕಾಲು ಬೀಳಂತದ ಹೆಂಡತಿ ಧರ್ಮರಾಜ ಈಗ ನೋಡ್ರಿ ಏನ್ರಿ ತಪ್ಪಾತಂದ್ರೆ ಬೈ ಕಾಲು ಬೀಳು ತಪ್ಪಾಗೈತೆ ಅಂತ ಹೇಳ್ತಾರ ಇದಕ್ಕೆ ತಮ್ಮ ತಪ್ಪಾಗೈತೆ ಅಂತ ಹೇಳಿ ಕಾಲು ಬೀಳು ಅಂತ ಹೇಳ್ತಾರ ಜಗಳಕ್ಕದ ಮತ್ ಧರ್ಮರಾಜ ಏನ ತಪ್ಪು ಮಾಡಿದ್ದು ಹೆಂಡತಿ ಕಾಲು ಬೀಳ್ಬೇಕಾದ್ರ ಅಂತದೇನು ಕೆಟ್ಟಗಳಿಗೆ ಬಂದಿತ್ತು ಅವಂಗ ಜಗತ್ತೊಳಗ ಯಾವ ಸನ್ನಿವೇಶ ಇತ್ತ ಹೌದು ಹೆಂಡತಿ ಕಾಲು ಬೀಳ್ಬೇಕಾದ್ರ ಶಾನೆ ಬಾಳದಾನ ಹೇಳ್ತಾನು ಇಲ್ಲಿಗೆ ಬಂದತ್ರಿ ಗಂಡ ದೇವ್ರ ಜಗದಾಗ ದೊಡ್ಡ ಬಂದು ಗಂಡ ದೇವ್ರ ಸುದ್ದಿ ತೆಗೆದು ಕೊಡ್ತಾನೆ ಕೇಳಿ ಬಿಡ್ಬೇಡ್ರಿ ಎರಡಾದ್ರೂ ಬಿಡ್ಬೇಡ ಅವನು ಸೋಮ ಮನಗಿಸಿ ಬಿಡಿನಿ ಇಲ್ಲ ಏನ ಗಂಡ ದೇವ್ರ ದೊಡ್ಡ ಅಂದ್ ಎಲ್ಲ ಹೇಳ್ಕೊತ ಬಂದನೆ ಗಂಡ ದೇವ್ರ ದೊಡ್ಡ ಅಂದದಿ ನಿನ್ನ ಗಂಡ ದೇವ್ರು ಎಲ್ಲಿ ಆನಾಗ್ಯಾವ ಹೆಂಗಾಗ್ಯಾವ ಅದಟ್ಟು ಹೇಳ್ತನು ಸಣ್ಣದ ಕ್ಯಾಲಿ ಹಿಡಿದು ಹಿಂದಕ್ಕೆ ಸರಿತನು ಎಲ್ಲ ರೊಕ್ಕ ಕೊಡ್ತಾರೆ ಇದು ಅಲ್ಲದ ಗಂಡ ದೇವ್ರ ದೊಡ್ಡ ಅಂತ ಹೇಳತಿ ಏ ಗಂಡ ದೇವ್ರ ದೊಡ್ಡ ಹೆಂಗ ಆಗ್ತಾವ ಜಗದಾಗ ತಮ್ಮ ಗಂಡ ದೇವ್ರ ದೊಡ್ಡ ಇದ್ರ ಭೂಮಿ ತಲೆ ಮ್ಯಾಗ ನಮ್ಮ ಹೆಣ್ಮಕ್ಳು ಸೀರಿ ಒಟ್ಟ ಉಡಬಾರ್ದ ಗಂಡ ಇದ್ರಾಗ ಒಂದಾನೊಂದ ಟೈಮದೊಳಗ ಸತ್ಯಭಾಮ ಇದ್ದಕ್ಕಾಗ ಶಕ್ತಿ ಪೂಜೆ ಹಾಕೇಳಪ್ಪ ತನ್ನ ಮನೆಯಾಗ ಒಟ್ಟ ಗಣಸರ ಮಾತ್ರ ಹೋಗ್ತಿದ್ದಿಲ್ಲ ಪೂಜಾದ ಒಳಗ ಗಣಸರ ಮಾತ್ರ ಹೋಗ್ತಿದ್ದಿಲ್ಲ ಕೃಷ್ಣ ವಿಚಾರ ಮಾಡತಾನು ಇನ್ನ ನಾನು ಹೆಂಗ ಹೋಗಲೆಂದ ಪೂಜಾದ ಒಳಗ ಒಂದ ಸೀರೆ ಉಡ್ಬೇಕಂತ ವಿಚಾರ ಮಾಡ್ಯ ನಾವಾಗ ಗಂಡ ದೇವ್ರ ಕೃಷ್ಣ ಸೀರೆ ಉಟ್ಟ ನಿತ್ತ ಕ್ಷಣದಾಗ ಸ್ವತಃ ಕೃಷ್ಣ ಸೀರೆ ಉಟ್ಟ ಕೊರವಂಜಾಗಿ ನಿತ್ತಾಗ ಸೀರೆ ಉಟ್ಟ ಉಡವಲ್ಯಾಕ ತಮ್ಮ ಕೇಳೋ ಇದ್ರಾಗ ಒಂದ ಗಂಡ ಕೂಸಿನ ತಂದಾನಪ್ಪ ತನ್ನ ಬಗಲಾಗ ಇದರ ಒಳಗ ಜರ ನನಗ ಸಂಶಯ ಮಾತ್ರ ಕಾಡತತಿ ಒಟ್ಟ ಗಂಡ ಇಲ್ಲದ ಮಕ್ಕಳ ಆಗೋದಿಲ್ಲ ಅಂದ ಮ್ಯಾಗ ಮನ್ಯಾಗ ಅಪ್ಪ ಇದ್ರ ಅವ್ವ ಆಗ್ತಾರಂದಿ ಜಗದಾಗ ನಿಮ್ಮ ಕೃಷ್ಣ ಕುತ್ತ ಕೂಸಿನ ತರಬೇಕಾದ್ರ ಬಗಲಾಗ ಗಂಡ ಸಮಾಗ ಕೊತ್ತ ಒಂದ ಗಂಡ ಕೂಸಿನ ತರಬೇಕಾದ್ರ ಕೃಷ್ಣಗ ಯಾವ ಗಂಡ ಇದ್ದ ದೇವಲೋಕದಾಗ ಇದನ್ನ ಪಕ್ಕ ಬಿಡಿಸಿ ಹೇಳೋ ತಮ್ಮ ಮುಂದಿನ ಸಂದಿನ್ಯಾಗ ಇದು ಹೊಲದ ಕೀಚಕನ ಹೊಡಿಬೇಕಾದ್ರ ಭೀಮಸೈನ ನಿನ್ನ ಭೀಮ ಸಹಿತ ಸೀರೆ ಒಟ್ಟ ನಿತ್ತೋ ಆವಾಗ ನನ್ನ ಸೀರೆ ಒಟ್ಟ ಹೋದು ತಮ್ಮ ಗರಡಿ ಮನೆಯಾಗ ಏನ
ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಆವಾಗ ಏ ಸ್ವತಃ ನಿನ್ನ ವಿಷ್ಣು ಕೂತ ನನ್ನ ಸೀರೆ ಒಟ್ಟ ನೇತ ಏನಾದ್ರೆ ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನಾವ ಗಂಡ ದೇವ್ರ ದೊಡ್ಡ ಎದ್ರ ಸೀರ್ಯಾಕ ಉಟ್ರ ಆವಾಗ ಏದೋ ಹೊಲದ ಮೂರ ಲೋಕದ ಗಂಡ ಅರ್ಜುನ್ ಅಂತಾರ ಅವಾಗ ಅಂತ ಅರ್ಜುನ ಸಹಿತ ಸೀರೆ ಒಟ್ಟನ ರಾಜನ ಮನೆಯಾಗ ಒಂದ ವರ್ಷ ರೂಪ ಬದಲಿ ಮಾಡಿ ನೆತ್ತಿರಾವಾಗ ರೂಪ ಬದಲಿ ಮಾಡಿ ನೆತ್ತಿರ ವಿರಾಟ ರಾಜನ ಮನೆಯಾಗ ಏ ಅಂತ ನಿನ್ನ ಅರ್ಜುನ ನನ್ನ ಸೀರೆ ಒಟ್ಟ ನಿತ್ತು ಆಗ ಏ ಭರತನಾಟ್ಯ ಕಲಿಸುವಂತ ಹೆಂಗಸಾದಾಗ ಅಲ್ಲಿ ಭ್ರಮಿಳೆ ಅತ್ತ ನಾಮ ಬತ್ತೋ ನಿಮ್ಮ ಅಪ್ಪಾಗ ಏದೋ ಹೊಲದ ಎಷ್ಟೋ ಮಂದಿ ಸೌದತ್ತಿಯ ಗುಡ್ಡದ ಒಳಗ ಮನ್ಯಾಗ ಅಡ್ಡ ಮಕ್ಕಳ ಮಾಡಿ ಇಡ್ತಾವ ಕೇಳೋ ಜಗದಾಗ ಹೆಣ್ತಿಗೆ ದುಡದ ಹಾಕುದ ಬತ್ತ ಅಂದ್ರ ವಾಜಿ ಎದುರಾಗ ತಮ್ಮ ಸೀರೆ ಉಟ್ಟ ಹಡ್ಲಿಗೆ ಹಿಡಿದ್ರು ತಮ್ಮ ಕೈಯಾಗ ಏ ಸೀರೆ ಉಟ್ಟ ಹಡ್ಲಿಗೆ ಹಿಡದ ಎಲ್ಲನು ಗುಡ್ಡಕ್ಕ ಹೋಗಿ ಕೂತ್ರ ಏ ಎಷ್ಟೋ ಗಣಸರ ತಿರ್ಗತಾವ ಎಲ್ಲೋನ ಗುಡ್ಡದಾಗ ಬರೇ ಭಂಡಾರ ಹಾಕಿ ರೊಕ್ಕ ಇಸ್ಕೋತಾವ ಮಂದಿಗ ಏದೋ ಅಲ್ಲದ ನಿನ್ನ ಪಂಡರಪುರದ ವಿಠಲ ಯುದ್ಧ ಕೇಳು ಸಂತ ಸಕೋಬಾಯಿ ದನಿಯಾಗ ಸೀರೆ ಉಟ್ಟ ನಾವಾಗ ಬರೇ ನಾವ ಹಾಡ್ಕೋತ ಕೂತ್ರ ಬಾಳೋ ತನಕ ಎದರಾಗ ಒಟ್ಟ ಮಂದಿಗೆ ಬ್ಯಾಸರ ಆಗೋದ ಬ್ಯಾಡ್ರಿ ನಾವು ಎದರಾಗ ಏ ನಮಗ ತಿಳಿದಟ ವಿಷಯ ನಾನು ಎಲ್ಲಿ ತನಕ ತಿಳಿಸಿದೇನೋ ಏ ಮತ್ತೊಂದು ಸಂದ ಕೊಡ್ತೀವ್ರಪ್ಪ ಗಂಡ ಹಾಡಂಗ ಒಟ್ಟ ಹೆಂಗ ಕೂತಿರಿ ಹಿಂಗ ಹಾಡ ಕೇಳ್ರಿ ಇದ್ರಂಗ ನೀ ಕೇಳಿದ ಪ್ರಶ್ನೆಕ ಸರಿಯಾದ ಉತ್ತರ ಕೋಡಿಯದ ದೈವಕ ವಂದನ ಮಾಡೀನಿ ಬಾಗೇವಾಡಿ ತಾಲೂಕ ಮಸ್ವಿನಾಳ ಊರಾಗ ಇರತೇನೆ ನಾನು ಇರತೇನೆ ನಾನು ತಾಯಿ ಸೇವೆ ಮಾಡ್ತೀನಿ ದೇಶದೊಳಗ ಪ್ರಖ್ಯಾತ ಮಸ್ವಿನಾಳ ಊರ ಈಗ ಏ ಮಾಸಾಪ್ತಿ ನೆನದಾಳಪ್ಪ ಹಳ್ಳದ ದಾಂಡ್ಯಾಗ ಕಂದ ವಿದ್ಯಾ ಹಾಡಿ ತಿಳಿಸ್ಯಾಳಪ್ಪ ಟೇಜಿನ ಮ್ಯಾಗ ನನ್ನ ಆದಿಶಕ್ತಿ ಆಶೀರ್ವಾದ ನನ್ನ ತಲೆ ಮ್ಯಾಗ ಪುರಾಣದೊಳಗಿನ ಮಾತು ನಿನಗ ಪೂರ್ತಿ ನಾನು ಹೇಳದೇನು ಏ ಪಕ್ಕ ಲಕ್ಷ ಕೊಟ್ಟ ಕೇಳೋ ಹಾಡಿನ ಮ್ಯಾಗ ಪಕ್ಕ ಕೇಳುದು ಎಲ್ಲ ಬಿಡುಗಡೆ ಮಾಡೋ ಮುಂದಿನ ಸಂದಿನ್ಯಾಗ ತಿಳಿದ
ಹೇಳು ತಿಳಿಲಿಕ್ಕರಿಲ್ಲ ಜಬರಿ ಮಾಡೋದಿಲ್ಲ ಹೌದು ಹೌದವ ಇದು ಹಾ? ಜಾಲಿ ಹಾಡ್ಯಲ್ಲ ಹಾಡ್ಯಾನ್ರಿ ಹಾಡ್ಯ ನಾವು ಅದ್ರೊಳಗಿನ ವಿಷಯ ತೆಗದೆಲ್ಲ ಹೇಳಿವ್ ಎಲ್ಲ ಹೇಳಿವ್ರ ಹಾ